ನಮಸ್ತೆ ವೀಕ್ಷಕರೇ. ಕಾಂತಾರ ಚಿತ್ರ ಇದೀಗ ಇಡೀ ವಿಶ್ವದಾದ್ಯಂತ, ಅದು ಕನ್ನಡದ ಒಂದು ಚಿತ್ರ, ಅದು ಕರಾವಳಿಯ ಮಣ್ಣಿನ ಸೊಗಡನ್ನು ಹೇಳ್ತಕ್ಕಂಥ ಚಿತ್ರ, ಸೂಪರ್ ಹಿಟ್ಟನ್ನು ಬಾರಿಸ್ತಾ ಇರುವಂಥದ್ದು. ಅದು ಒಂದು ಸದಭಿಮಾನದಿಂದ ಸದಭಿರುಚಿಯ ಚಿತ್ರ ಆಗಿರತಕ್ಕಂಥದ್ದು. ಈ ಸಂದರ್ಭದಲ್ಲಿ ಈ ಚಿತ್ರದ ನಿರ್ದೇಶಕರು, ನಟರು ಮತ್ತು ಈ ಚಿತ್ರದ ಎಲ್ಲವಾಗಿರ್ತಕ್ಕಂಥ ಋಷಭ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ಚಿತ್ರದ ಬಗ್ಗೆ ಅವರು ಏನು ಹೇಳ್ತಾರೆ ಮಾತಾಡ್ಸ್ಕೊಂಬರೋಣ. ಎಸ್ ಋಷಭ್ ಶೆಟ್ರೆ, ಇವತ್ತು ಕಾಂತಾರ ಬಹಳ ದೊಡ್ಡ ರೀತಿಯಲ್ಲಿ ಸಕ್ಸಸ್ ಆಗಿದೆ. ಇವತ್ತು ಎಲ್ಲಿ ನೋಡಿದ್ರು ಹೌಸ್ಫುಲ್ ಟಿಕೆಟ್ ಸಿಗ್ತಾ ಇಲ್ಲ ಅನ್ನೋಂಥದ್ದು ಕೇಳ್ತಾ ಇದ್ದೇವೆ. ಸೊ ಕಾಂತಾರ ಬೇಸಿಕಲಿ ಮಂಗಳೂರು ಬೇಸರ, ಕರಾವಳಿ ಬೇಸರ ಚಿತ್ರ. ಸೊ ಕಾಂತಾರ ಅನ್ನುವಂಥ ಹೆಸರು ಅದು ಯುನೀಕ್ ಆಗಿರುವಂಥ, ನೀವು ಯಾಕೆ ಕಾಂತಾರ ಅನ್ನೋ ಹೆಸರನ್ನೇ ಆಯ್ಕೆ ಮಾಡಿಕೊಂಡ್ರಿ? ಕಾಂತಾರ ಅಂದರೆ ನಿಗೂಢವಾದಂಥ ಕಾಡು. ಕಾಡು ಅಂದ ತಕ್ಷಣ ನಾನು ಕತೆ ಹೇಳಿಕೊಟ್ಟಿದ್ದೆ ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಒಂದು ಸಂಘರ್ಷ. ಸೊ ಹಾಗಾಗಿ ಅದರ ಜೊತೆಗೆ ಒಂದಷ್ಟು ಮಿಸ್ಟೀರಿಯಸ್ ಎಲಿಮೆಂಟ್ಸ್ಗಳು ಇರೋದ್ರಿಂದ, ಸೊ ನನ್ನ ಪ್ರಕಾರ ಕಾಂತಾರ ಒಂದು ದಂತಕತೆ, ಒಂದು ಫೋಕ್ಲೋರ್ ಅಂತ ಹೇಳ್ತೀವಿ ನಾವು. ಮೂಲ ನಾವು ಸುಮಾರಷ್ಟು ವರ್ಷಗಳಿಂದ, ನೂರಾರು ವರ್ಷಗಳಿಂದ ನಮ್ಮ ದೈವದ ಕಾರ್ಣಿಕವನ್ನು ಕೇಳ್ಕೊಂಡು ಬಂದಿದ್ದೀವಿ. ಇವತ್ತಿನ ಜನ್ರೇಷನ್ವರೆಗೂ ಕೂಡ ಇವತ್ತು ಎಷ್ಟೋ ಮಾಧ್ಯಮದಲ್ಲಿ ದೈವಕ್ಕೆ ಸೇವೆ ಮಾಡುವಂಥವ್ರು, ದೈವ ನರ್ತಕರು ಕೂಡ ಇವತ್ತು ನಮಗೆ ಬಂದು ಅದರ ಕಾರ್ಣಿಕವನ್ನು ಹೇಳ್ತಿರೋದನ್ನು ಕೂಡ ನಾನು ಇಷ್ಟೊಂದು ನೋಡಿದ್ದೀನಿ. ಸೊ ಹಾಗಾಗಿ ಈ ಜನ್ರೇಷನ್ವರೆಗೂ ಅದು ಟ್ರಾನ್ಸ್ಫರ್ ಆಗ್ತಿದೆ ನೋಡಿ. ಈ ಒಂದು ಮಾಧ್ಯಮಕ್ಕೆ, ಈಗ ಯೂಟ್ಯೂಬಲ್ಲಾಗಲಿ, ಒಂದು ನ್ಯೂಸ್ ಚಾನಲಲ್ಲಾಗಲಿ ಕೂಡ ಅಲ್ಲಿವರೆಗೂ ಹೆಚ್ಚು ಜನರಿಗೆ ಅದನ್ನು ತಲುಪಿಸುವಂಥದ್ದಾಗ್ತಿತ್ತು. ಸೊ ಹಾಗಾಗಿ ಇದನ್ನು ಹೊರಗಡೆ ಪ್ರಪಂಚಕ್ಕೂ ಕೂಡ ತಲುಪಿಸಬೇಕು ಅನ್ನೋ ಥರದ ಒಂದು ಯೋಚನೆ ಬರುತ್ತೆ ನನಗೆ. ಸೊ ಹಾಗಾಗಿ ಕಾಂತಾರ ಅನ್ನೋ ಒಂದು ದಂತಕಥೆಯನ್ನು ಒಂದು ಜನಪದದ ಕಥೆಯಾಗಿ ಅದನ್ನು ಹೇಳಬೇಕು ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ತೀನಿ. ಇವಾಗ ಋಷಭ್ ಶೆಟ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಂತು, ಅದು ಒಂದು ದೊಡ್ಡ ಹಿಟ್ಟಾಯಿತು. ಅದಾದ ನಂತರ ಅನೇಕ ಚಿತ್ರಗಳು, ಈಗ ಚಾರ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಚಿತ್ರಗಳು, ಒಂದು ಸದಭಿರುಚಿಯ ಮತ್ತು ಸಕಾರಾತ್ಮಕ ಚಿಂತನೆಗಳ ಚಿತ್ರಗಳು ಇವತ್ತು ಹಿಟ್ಟಾಗ್ತಾ ಇರುವಂಥದ್ದು. ಅದೇ ಸಾಲಲ್ಲಿ ಇವತ್ತು ಕಾಂತಾರ ಕೂಡ ಒಂದು ಬಹುದೊಡ್ಡ ಹಿಟ್ಟನ್ನು ಕೊಟ್ಟಿರುವಂಥದ್ದು. ಎಲ್ಲ ಒಂದು ಕಡೆ ಒಂದು ಮಾತಿತ್ತು, ಐಟಮ್ ಸಾಂಗ್ ಇದ್ದರೆ ಅಥವಾ ಒಂದು ಮಾಸ್ ಫೈಟ್ಗಳಿದ್ದರೆ ಅಥವಾ ಇನ್ನೊಂದಷ್ಟು ಇದ್ದರೆ ಚಿತ್ರಗಳು ಬಹಳ ರೀಚ್ ಆಗುತ್ತೆ, ಕಮರ್ಷಿಯಲ್ ಚಿತ್ರಗಳು ಓಡತ್ತೆ ಅನ್ನುವಂಥ ಒಂದು ಬರದ ನಡುವಿನಲ್ಲಿ ಒಂದು ಒಳ್ಳೆ ವಿಚಾರ ಇಟ್ಕೊಂಡು, ಒಂದು ಸಬ್ಜೆಕ್ಟ್ ಇಟ್ಕೊಂಡು ಚಿತ್ರ ಮಾಡಿದ್ರೆ ಓಡತ್ತೆ ಅನ್ನೋದಕ್ಕೆ ಇದು ಉದಾಹರಣೆಯಾಗಿದೆ. ಸೊ ಈ ಕಾನ್ಸೆಪ್ಟನ್ನು ಬಿಲ್ಡ್ ಮಾಡಬೇಕು ಒಂದು ಇಂಡಸ್ಟ್ರಿಯಲ್ಲಿ ಅಂತ ನಿಮಗೆ ಯಾಕೆ ಅನಿಸ್ತು? ಕತೆ ಹೀಗೆ ಆಗಬೇಕು ಅಂತ ಯಾವತ್ತೂ ಯೋಚನೆ ಮಾಡಲ್ಲ. ಜಾನರ್ ಶಿಫ್ಟ್ ಮಾಡೋದನ್ನ ಯೋಚನೆ ಮಾಡ್ತಾ ಹೋಗ್ತೀನಿ. ಹಿಂದೆ ಏನು ಮಾಡಿದ್ದೀನಿ ಅದತ್ತು ಬಿಟ್ಟು ಬೇರೇನೋ ಮಾಡಬೇಕನ್ನುವಂಥದ್ದು ಅಷ್ಟೇ. ಸೊ ಕತೆ ತಲೆಗೆ ಬಂದಾಗ ಅದಕ್ಕೆ ಏನು ಬೇಕು ಅದನ್ನಷ್ಟೇ ಮಾಡ್ತಾ ಹೋಗ್ತೀನಿ. ನೀವು ಹೇಳಿದಂಥ ಎಲಿಮೆಂಟ್ಸ್ಗಳು ಆ ಥರದ ಸಿನಿಮಾದ್ದು ಜಾನರ್ ಬೇರೆ, ಓಕೆ, ಅದನ್ನು ನೋಡುವಂಥ ಪ್ರೇಕ್ಷಕ ವರ್ಗನೂ ಇದ್ದಾರೆ, ಅದು ತಪ್ಪಂತ ಹೇಳೋಕ್ಕಾಗಲ್ಲ. ಸೊ ಇದು ತಪ್ಪಂತ ಹೇಳೋಕ್ಕೂ ಆಗಲ್ಲ. ಸೊ ಹಾಗಾಗಿ ಈ ಕತೆ ಹೇಳಬೇಕಾದ್ರೆ ಆ ಕತೆ ಏನನ್ನು ಡಿಮ್ಯಾಂಡ್ ಮಾಡ್ತಿದೆ ಅನ್ನೋದ್ರ ಮೇಲೆ ಹೋಗ್ತಿರೋದ್ರಿಂದ ಈ ಥರದ ಕತೆಗಳನ್ನ ಹೇಳೋ ಪ್ರಯತ್ನ ಮಾಡ್ತೀನಿ. ಓಕೆ, ಇದರ ಜೊತೆಗೆ ಇವತ್ತು ಇಂಡಸ್ಟ್ರಿಯಲ್ ನೋಡ್ತಾ ಹೋದರೆ, ಯಾಕೆಂದರೆ ಇವತ್ತು ಸ್ಯಾಂಡಲ್ವುಡ್ಡನ್ನು ನೋಡ್ತಾ ಹೋದಾಗ ಒಬ್ಬರು ಪತ್ರಕರ್ತರು ಜಯಪ್ರಕಾಶ್ ಶೆಟ್ಟಿ ಅವರು ನಿನ್ನೆ ಮೊನ್ನೆಯೇನೋ ಒಂದು ಪೋಸ್ಟ್ ಹಾಕಿದರು ಫೇಸ್ಬುಕ್ಕಲ್ಲಿ ಕೂಡ, ಆರ್ ಆರ್ ಆರ್ಗಳು ಆಳ್ತಾ ಇದ್ದಾರೆ ಅಂತ. ರಕ್ಷಿತ್ ಶೆಟ್ಟಿ ಇರ್ಬೋದು, ರಿಷಭ್ ಶೆಟ್ಟಿ ಇರ್ಬೋದು, ರಾಜ್ ಬಿ ಶೆಟ್ಟಿ ಇರ್ಬೋದು, ಇವತ್ತು ಕರಾವಳಿ ಮೂಲದ ನಟರೆ ಹೆಚ್ಚು ಸ್ಯಾಂಡಲ್ವುಡ್ಡಲ್ಲಿ ಎಲ್ಲ ವಿಭಾಗದಲ್ಲೂ. ಕಿಚ್ಚ ಸುದೀಪ್ ಅವರು ಕೆಲವು ವಾರ ದಿನಗಳ ಹಿಂದೆ ಹೇಳಿರ್ತಕ್ಕಂಥ ನಾವು ಗಮನಿಸ್ತೇವೆ. ಸೊ ಈ ಬಗ್ಗೆ ಏನು ಹೇಳಿ? ಅವರೆಲ್ಲರ ದೊಡ್ಡತನ ಅಷ್ಟೇ ಬಿಟ್ಟರೆ ನಾವ್ಯಾರು ಏನೂ ಅಲ್ಲ. ಒಂದು ಸಿನಿಮಾ ಓಡಿದ ತಕ್ಷಣವೇ ಯಾರೂ ಯಾವ ಒಂದು ರಂಗವನ್ನು ಆಳೋದಕ್ಕಾಗೋದಿಲ್ಲ. ಓಕೆ, ಎಂತೆಂಥ ದಿಗ್ಗಜರು ಕಟ್ಟಿರುವಂತಹ ಒಂದು ಚಿತ್ರರಂಗ, ನಮಗೆ ಅಲ್ಲೊಂದು ಕೆಲಸ ಸಿಗ್ತಿರೋ ಅನ್ನೋದೇ ತುಂಬ ಖುಷಿ ವಿಷಯ. ಸೊ ಯಾರು ಯಾರನ್ನ ಆಳೋದಕ್ಕಾಗದೇ ಇಲ್ಲ. ಸೊ ಸಿನಿಮಾದಲ್ಲಿ ಸಕ್ಸಸ್ ಫೇಲ್ಯೂರನ್ನು ಜನ ನೋಡಿದ್ದಾರೆ, ಎಷ್ಟು ಯಾವ ಮಟ್ಟಕ್ಕೆ ಹೋಗಿದ್ದಾರೆ, ಯಾವ ಮಟ್ಟಕ್ಕೆ ಬಿದ್ದೋಗಿದ್ದನ್ನು ನೋಡಿದ್ದಾರೆ. ಓಕೆ, ಸೊ ಹಾಗಾಗಿ ಅದರ ಬಗ್ಗೆ ಅವರ ಪ್ರೀತಿಗೆ ನಾವು ಆಭಾರಿ. ಅದನ್ನು ಮೀರಿ ಇಲ್ಲಿ ಯಾರು ಅದ್ರ ಬಗ್ಗೆ ಮಾತಾಡೋದೇ ತಪ್ಪು ಅಂತ. ಇದರ ಜೊತೆಗೆ ಇವತ್ತು ಕಾಂತಾರದ ವಿಚಾರ ತಗೊಂಡಾಗ, ಕಾಂತಾರ ಹೊಂಬಾಳೆ ಅಂತ ದೊಡ್ಡ ಪ್ರೊಡಕ್ಷನ್ ಹೌಸು, ಆ ಪ್ಯಾನ್ ಇಂಡಿಯಾ ಮಾಡಬೇಕು ಅಂತ ಅನಿಸ್ಲಿಲ್ವ ಅಂತ? ಅಲ್ಲ, ಹೇಳಿದ್ನಲ್ಲ ಆಗಲಿ ಅಂದರೆ, ಈಗ ಅದು ಕೂಡ ಆಗ್ತಿದೆ. ಸೊ ಅದಕ್ಕೆ ಹೊಂಬಾಳೆ ಅನ್ನುವಂಥ ಒಂದು ಪ್ರೊಡಕ್ಷನ್ ಹೌಸ್ ತುಂಬ ಸ್ಟ್ರಾಂಗೆಸ್ಟ್ ಪ್ರೊಡಕ್ಷನ್ ಹೌಸ್. ಆಮೇಲೆ ಅವರ ಕಾಂಟ್ಯಾಕ್ಟ್ ಆಗ್ಬೋದು, ಅವರ ಎಕ್ಸಿಕ್ಯೂಷನ್ ಹೇಗಿದೆ ಒಂದು ಚಿತ್ರ ಮಾಡೋಂಥದ್ದು, ಅದನ್ನು ತಲುಪಿಸೋವಂಥದ್ದು. ಇದರಲ್ಲಿ ಕನ್ನಡದಲ್ಲಿ ಪ್ರಪಂಚದಾದ್ಯಂತ ಎಟ್ ಅ ಟೈಮ್ ರಿಲೀಸ್ ಮಾಡಿ ಎಲ್ಲ ಕಡೆಗೂ ಅದ್ಭುತ ಶೋಸ್ಗಳನ್ನ ತಗೊಂಡು ಎಷ್ಟೊಂದು ದೊಡ್ಡ ದೊಡ್ಡ ಸಿನಿಮಾಗಳಿದ್ದರೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ಬಂದು ನಿಲ್ತಾರೆ ಅವರು. ಸೊ ಹಾಗಾಗಿ ಈಗ ಅವ್ರಿಗೆ ಸುಮಾರಷ್ಟು ಎನ್ಕ್ವೈರಿ ಇದೆ, ಇನ್ನು 2 ದಿವಸ ಅನೌನ್ಸ್ ಮಾಡ್ತಾರೆ. ಬೇರೆ ಭಾಷೆಯಲ್ಲಿ ಸುಮಾರು ಜನರ ಒಂದು ಅಪೇಕ್ಷೆ ಮೇರೆಗೆ, ಈಗ ಕೋರಿಕೆ ಮೇರೆಗೆ ಬೇರೆ ಭಾಷೆಯಲ್ಲಿ ಕೂಡ ಬರುತ್ತೆ. ಎಲ್ರಿಗೂ ಚಿತ್ರ ನೋಡಿದಾಗ ಒಂದು ಪ್ರಶ್ನೆ ಸಹಜವಾಗಿ ಕಂಡಿರತಕ್ಕಂಥದ್ದು, ಎಷ್ಟು ಖರ್ಚು ಮಾಡಿರ್ಬೋದು? ಯಾಕೆಂದರೆ ಅನೇಕ ಚಿತ್ರಗಳು ಬಂದಾಗ ಇಷ್ಟು ಕೋಟಿ ಖರ್ಚು ಮಾಡಿದ್ವಿ, ಇಷ್ಟು ಕೋಟಿ ಖರ್ಚು ಮಾಡಿದ್ವಿ ಅಂತ ಬರುತ್ತೆ. ಎಷ್ಟು ಖರ್ಚು ಮಾಡಿ? ಹೊಂಬಾಳೆ ಪ್ರೊಡಕ್ಷನ್ ಹೌಸ್ ಯಾವತ್ತು ಎಷ್ಟು ಖರ್ಚು ಮಾಡಿದ್ವಿ ಅಂತ ಹೇಳೋದೇ ಇಲ್ಲ. ಸೊ ಆ ನಂಬರ್ ಹೇಳಲ್ಲ, ಸೀಕ್ರೆಟ್ ಇದೆ ಅದು. ಅದು ನಂಬರ್ ಹೇಳಲ್ಲ ಅವರು. ಓಕೆ, ಓಕೆ, ಖಂಡಿತ ಹೇಳ್ತಾ ಇದ್ವಿ ಮೊದಲು, ಹೊಂಬಾಳೆಯವರು ಯಾವತ್ತು ಹೇಳಲ್ಲ. ಓಕೆ, ಇದರ ಜೊತೆಗೆ ಋಷಭ್ ಅವರೇ, ಒಟ್ಟಾರೆ ಚಿತ್ರದ ಸಕ್ಸಸ್ ಮತ್ತು ದೈವಾರಾಧನೆಗೆ ವಿಶೇಷವಾಗಿ ಜನ ಕೊಟ್ಟಿರುವಂಥ ಪ್ರೀತಿ ಇದು ನೋಡಿದಾಗ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಚ್ಛೆ? ದೈವದ ಆಶೀರ್ವಾದ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಹಾಗಾಗೇ ಆ ಒಂದು ದೈವ ನರ್ತಕರ ಕುಟುಂಬಕ್ಕೆ, ದೈವ ನರ್ತಕರಿಗೆ, ದೈವಕ್ಕೆ ಸೇವೆ ಮಾಡುವಂಥವರಿಗೆ ಎಲ್ರಿಗೂ ಈ ಸಿನಿಮಾವನ್ನು ಅರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ ಅದೇ ಉದ್ದೇಶಕ್ಕೆ ನಾನು. ಸೊ ಹಾಗಾಗಿ ನಮ್ದು ಏನಿಲ್ಲ,
ನಾವು ಅಷ್ಟು ಬರೀ ಒಂದು ಕಾರಣ ಆಗಿರ್ಬೋದು ಅಷ್ಟೇ. ಕಾಂತಾರ ಅನ್ನುವಂಥ ಒಂದು ಕತೆ ಬಂದಾಗ ನನ್ನ ತಲೆಗೆ ನಾನು ರೀಸನ್ ಆಗಿರ್ಬೋದು, ಅದೇ ಚೂಸ್ ಮಾಡ್ತು ಅಂತ ಅನ್ಕೊಳ್ತೀನಿ ಬಿಟ್ಟರೆ ಬೇರೆ ಏನಿಲ್ಲ. ಥ್ಯಾಂಕ್ ಯು. ಎಸ್, ಕೊನೆಗೆ ಮುಗಿಸೋದಕ್ಕೆ ಮೊದಲು ಒಂದು ಫನ್ನಿ ಆಗಿದ್ದರು ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ವೈರಲ್ ಆಗ್ತಿದೆ, ಅದಕ್ಕೋಸ್ಕರ ಮಾತ್ರ ಕೇಳ್ತಾ ಇದ್ದೀನಿ ಅಷ್ಟೇ. ತಮ್ಮ ಕ್ಯೂ ಸೆವೆನ್ ಕಾರ್ ಬಗ್ಗೆ ಭಾಳ ವೈರಲ್ ಆಗ್ತಿದೆ, ತಾವು 7 ಕಾರ್ ಖರೀದಿಸಿದಿರಿ ಅಂತ ಒಬ್ಬರು ಕಮೆಂಟ್ ಏನೋ ಹಾಕಿದ್ರು. ಸೊ ಏನು ರಿಯಾಕ್ಟ್ ಮಾಡ್ತೀರಿ ವೈರಲ್ ಆಗ್ತದೆ? ಪಾಪ ಅವ್ರು ಗೊತ್ತಾಗದೆ ಹಾಕಿರ್ತಾರೆ, ಬೇರೆಯವರು ಪಾಪ ಕಾಲು ಎಳಿಬಾರ್ದು, ಗೊತ್ತಾಗದೆ ಹಾಕಿರ್ತಾರೆ. ಗೊತ್ತಿದ್ರೆ ಯಾಕೆ ಹಾಕ್ತಾರೆ ಅವರಲ್ವಾ? ಸ್ವಲ್ಪ ನಗ್ತಾರೆ ಯಾಕೆ ಮಾಡ್ತೀರಿ ಅಷ್ಟೇ ಅಷ್ಟೇ. ಅಂದರೆ ನನಗೂ ನಗು ಬಂತಿಲ್ಲ ಅಂತಲ್ಲ, ಪಾಪ ಆ ಮನುಷ್ಯನಿಗೂ ಯಾಕೆ ಬೇಜಾರು ಮಾಡಬೇಕು? ಅವ್ರು ಗೊತ್ತಾಗದೆ ಹಾಕಿರ್ತಾರೆ. ಸೊ ಗೊತ್ತಿದ್ರೆ ಹಾಕ್ತಿದ್ದಾರೆ ಅವರು, ಬೇರೆಯವರು ಸ್ವಲ್ಪ ಜಾಸ್ತಿ ಕಾಲು ಎಳಿಬೇಡಿ ಅವ್ರನ್ನ ಪಾಪ ಅಂತ ಹೇಳ್ತೀನಿ ಅಷ್ಟೇ. ನಾನು ಸರ್ಚ್ ಮಾಡಿದೆ ಅವ್ರ ಪ್ರೊಫೈಲ್ ಯಾರು ಅಂತ, ನೋಡೋಣ, ಸಿಗಲಿಲ್ಲ. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು ರಿಷಬ್. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದು ಋಷಭ್ ಶೆಟ್ಟಿ ಅವರ ಮಾತುಗಳು. ಚಿತ್ರ ಯಾವ ರೀತಿಯಾಗಿ ಸಕ್ಸಸ್ ಆಗ್ತಿದೆ, ಯಾವ ರೀತಿಯಾಗಿ ಥಿಯೇಟರಲ್ಲಿ ಬ್ಲಾಕ್ ಮಾಸ್ಟರ್ ಆಗಿ ಮುಡಿ ಬರ್ತಾ ಇದೆ ಅನ್ನೋದನ್ನು ನೋಡಿದರೆ. ಕ್ಯಾಮ್ರಾ ಪರ್ಸನ್ ನಿಶಾಂತ್ ಜೊತೆ ಶ್ಯಾಮ್ ಸುದರ್ಶನ್, ಕಹಳೆ ನ್ಯೂಸ್.